ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಒಂದ್ ವೇಳೆ ನೀವ್ ಇಲ್ಲಿವರೆಗೂ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಬರೋದಕ್ಕೆ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಒಂದು ಸಲ ಮೀರಾ ಟಿವಿನಲ್ಲಿ ಸಾಸ್ ಬಹು ಸೀರಿಯಲ್ ನೋಡ್ತಾ ಇದ್ಲು. ಅರೆ ವಾ, ಈ ಸೀರಿಯಲ್ ನಲ್ಲಿರೋ ಅತ್ತೆಗೆ ಎಷ್ಟೊಂದ್ ಗರ್ವ ಇದೆ, ನಮ್ಮನೇನೂ ಇದೆ. ನನ್ನ ಸೊಸೆ ನನ್ಗೆ ಬೆಲೆನೆ ಕೊಡಲ್ಲ ಅಂತ ಅಂತಾಳೆ. ಯಾಕೆ? ಹಾ, ಟಿವಿನಲ್ಲಿರೋಂತ ಅತ್ತೆ ನಾನಲ್ವಲ್ಲ, ಟಿವಿನಲ್ಲಿರೋ ಅತ್ತೆ ತರನೇ ಈಗ ನಾನು ಆಗ್ಬೇಕಾಗತ್ತೆ. ಆಗಳು ನನ್ಗೆ ಮರ್ಯಾದೆ ಕೊಡ್ತಾಳೆ. ಅತ್ತೆ, ಇಲ್ ನೋಡಿದ್ರ ರಿಮೋಟ್ ಯಾವ ತರ ಇದೆ ಅಂತ? ಅದ್ ಬಿದ್ದು ಒಡ್ದು ಹೋದ್ರೆ? ಈ ಎರಡ್ ತಿಂಗಳಲ್ಲಿ ಇದು ಮೂರನೇ ರಿಮೋಟ್ ಬಂದಿರೋದು. ಏ ಸೊಸೆ, ನಿನ್ ಬಾಯಿಗೆ ಸ್ವಲ್ಪ ಬೀಗ ಹಾಕು. ನೀನು ನಿಮ್ಮಮ್ಮನ ಹತ್ರ ಅಲ್ಲ, ಅತ್ತೆ ಹತ್ರ ಮಾತಾಡ್ತಿರೋದು. ಹೌದು ಅತ್ತೆ, ಆದ್ರೆ ನಾನು ಏನಾದ್ರೆ? ಹಾ ಅತ್ತೆ, ಇದ್ದಕ್ಕಿದ್ದಾಗೆ ಏನಾಯ್ತು ನಿಮ್ಗೆ? ನೀವ್ ಯಾಕೆ ಹೀಗ್ ಮಾತಾಡ್ತಿದ್ದೀರಾ? ನಿನಗ್ ಅರ್ಥ ಆಗ್ತಿಲ್ವಾ? ನಾನು ನಿನ್ನತ್ತೆ ಹೇಳ್ತಾ ಇರೋದು ನಿನ್ನ ಅತ್ತೆ. ಬರುವಾಗ ವರದಕ್ಷಿಣೆನೂ ತಗೊಂಡ್ ಬಂದಿಲ್ಲ, ಕಡೆ ಪಕ್ಷ ನನ್ನನ್ನಾದ್ರೂ ಸರಿಯಾಗಿ ನೋಡ್ಕೋ. ಇಲ್ಲ ಅಂದ್ರೆ ಈ ಅತ್ತೆ ಯಾರು ಅಂತ ತೋರಿಸ್ಬೇಕಾಗತ್ತೆ. ಇಡೀ ದಿನ ನೀನೊಬ್ಳೆ ತಿಂತಾ ಇರ್ತೀಯ. ಏನ್ ಹೇಳ್ತಾ ಇದ್ದೀರಾ ಅತ್ತೆ? ನಿಮ್ಮನ್ನು ಕೇಳ್ತೀನಲ್ವಾ? ಹಾ, ನಾನ್ ಕಣ್ಣ ಕಾಣಿಸಿದ್ರೆ ಅವಾಗ ಕೇಳ್ತೀಯ, ಇಲ್ಲ ಅಂದ್ರೆ ಇಲ್ಲ. ಹೋಗ್ಲಿ ಬಿಡು, ನಿನ್ ಪಾಡಕ್ ನೀನಿರ್ತೀಯ. ಮನೇಲಿ ಕೆಲ್ಸನೂ ಕೂಡ ಸರಿಯಾಗಿ ಮಾಡೋದಿಲ್ಲ. ಯಾವತ್ತಾದ್ರೂ ನಿನ್ನ ಅತ್ತೆ ಕಾಲನ್ನ ಒತ್ತಿದ್ಯಾ ಹೇಳು? ಈ ಟಿವಿಲಿರೋ ಸೊಸೆನ ನೋಡು ಒಂದ್ಸಲ, ಹೇಗೆ ಅತ್ತೆ ಸೇವೆ ಮಾಡ್ತಾಳೆ ಅಂತ. ತಲೆಗೆ ಎಣ್ಣೆ ಹಾಕ್ತಾಳೆ, ಅತ್ತೆ ಸೀರೆನೂ ಕೂಡ ಪ್ರೆಸ್ ಮಾಡಿ ಕೊಡ್ತಾಳೆ. ಇನ್ನು ಏನೇನು ಅಂತ ಹೇಳಿ ನಿನ್ಗೆ ಟಿವಿಲಿರೋ ಸೊಸೆ ಬಗ್ಗೆ? ನನ್ ಜೀವನನಂತೂ ನಾಶ ಮಾಡಿಟ್ಟಿದ್ಯಾ ನೀನು? ಎಂತ ಸೊಸೆ ತಂದೋ ನಾನು? ನೋಡಿದ್ಯಾ, ಮಾತಾಡದೆ ಹೇಗ್ ಹೋದ್ಲು? ಟಿವಿಲಿರೋ ಸೊಸೆ ತರ ಬರೀ ರಿಯಾಕ್ಷನ್ ಕೊಟ್ಟು ಹೊರಟೋದ್ಲು. ಹೋಗ್ಲಿ ಬಿಡು, ನಾನು ಕೂಡ ನಿನ್ನತ್ತೆ, ನಾನ್ ನಿನಗ್ ಬುದ್ಧಿ ಕಲ್ಸೆ ಕಲಿಸ್ತೀನಿ. ಸಾರಲ್ಲಿ ಇದೆಂತ ವಾಸನೆ ಬರ್ತಾ ಇದೆ ಸೊಸೆ? ಇದಕ್ ಹಾಕುವಂತ ಮಸಾಲೆಗಳೆಲ್ಲ ನೆನ್ಪಿದ್ಯಾ ನಿನಗೆ? ಈ ತರ ಸೈಲೆಂಟ್ ರಿಯಾಕ್ಷನ್ ಯಾಕೆ ಕೊಡ್ತಿದ್ಯಾ? ನೆನ್ಪಿಲ್ಲ ಅಲ್ವಾ ನಿನ್ಗೆ? ಅದಕ್ಕೆ ನೀನು ಮಾಡೋ ಅಂತ ಅಡ್ಗೆನಲ್ಲಿ ಆ ಟೇಸ್ಟ್ ಬರೋದೇ ಇಲ್ಲ, ಗೊತ್ತಾ? ವಾ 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 ವಾ, ಏನ್ ಟೇಸ್ಟಿಯಾಗ್ ಅಡ್ಗೆ ಮಾಡ್ತಾಳವಳು. ಹೋಗ್ಲಿ ಬಿಡು, ಏನ್ ಮಾಡೋದು, ನನ್ ಹಣೆನಲ್ಲಿ ನಿನ್ನಂತ ಸೊಸೆನೆ ಬರ್ದಿರೋವಾಗ. ಮತ್ತೆ ಇದೇನಿದು? ಇದನ್ನ ದಾಲ ದಾಲ್ ಅಂತಾರ? ಇದನ್ನ ಇಷ್ಟೊಂದ್ ತಿಳಿಯಾಗಿದೆ? ಇದನ್ನೇನು ಗ್ಯಾಸ್ ಮೇಲಿಟ್ಟಿದ್ದಾ ಅಥವಾ ನೆಲ್ಲಿ ಕೆಳಗಡೆನಾ? ಅಯ್ಯೋ ದೇವ್ರೇ, ನನ್ನ ಹಣೆ ಬರಹನೇ ಸರಿ ಇಲ್ಲ. ಅಯ್ಯೋ ನಾನು ಸಾಯಿಲಿ ಅಂತ ನೀನು ಹೀಗೆಲ್ಲ ಮಾಡ್ತಿಲ್ಲ ತಾನೇ? ಇದ್ಯಾಕ್ ಹೀಗ್ ಮಾತಾಡ್ತಾ ಇದ್ದೀರಾ ಅತ್ತೆ? ನಿಮಗ್ ಇಷ್ಟ ಅಂತಲೇ ರಾಜ್ಮಾ ಮಾಡಿದೀನಿ. ಇದನ್ನ ರಾಜ್ಮಾ ಅಂತಾರೇನೆ? ಇದ್ರಲ್ಲಿ ಬರೀ ನೀರೇ ತುಂಬಿಕೊಂಡಿದೆ, ಬೇರೆ ಇನ್ನೇನು ಇಲ್ಲ ಕಣೆ ಇದ್ರಲ್ಲಿ. ತಗೋ ನೀನೇ ತಿನ್ನು ಇದನ್ನ. ನಾನ್ ಹೋಗ್ತಾ ಇದ್ದೀನಿ ಮಾರ್ಕೆಟ್ಗೆ ಶಾಪಿಂಗ್ ಮಾಡೋದಿಕ್ಕೆ, ಅಲ್ಲೇ ಏನಾದ್ರೂ ಟೇಸ್ಟ್ ಯಾಕೆ ತಿಂತೀನಿ. ಕೊಡು ಬೇಗ. ಏನ್ ತರ್ಲಿ, ತರ್ಕಾರಿನ, ರೋಟಿನ, ದಾಲ? ಅಯ್ಯೋ ನಿನ್ ಬಾಯಿಗಿಷ್ಟು ಎಟಿಎಂ ಕಾರ್ಡ್ ಕೊಡು. ಕೊಡು ಬೇಗ, ಹೇಳಿದ್ ಕೇಳಿಸ್ಲಿಲ್ವಾ? ನಾನ್ ಮಾರ್ಕೆಟ್ ಹೋಗ್ತಿದ್ದೀನಿ ಶಾಪಿಂಗ್ಗೆ ಅಂತ. ಆದ್ರೆ ಅವ್ರ ಕಾರ್ಡ್ ಯಾಕೆ? ಮಾರ್ಕೆಟ್ ಅಲ್ಲಿರೋಂತ ಅಂಗಡಿ ನಮ್ಮ ಅತ್ತೆ ಮನೆನಾ? ದುಡ್ಡಿಲ್ದೆ ಕೊಡ್ತಾರ ಅವ್ರು? ಇಲ್ಲಿ ನಿಂತ್ಕೊಂಡ್ ಮುಖ ಏನ್ ನೋಡ್ತಾ ಇದ್ಯಾ? ಹೋಗಿ ನನ್ ಮಗಂದ್ ಎಟಿಎಂ ಕಾರ್ಡ್ ತಗೊಂಡ್ ಬಾ. ಅಯ್ಯೋ ನಿಂತ್ಕೊಂಡು ಸೈಲೆಂಟ್ ರಿಯಾಕ್ಷನ್ ಯಾಕೆ ಕೊಡ್ತಿದ್ಯಾ? ಎಟಿಎಂ ಕಾರ್ಡ್ ಕೊಡು, ಎಟಿಎಂ ಕಾರ್ಡ್. ಇಲ್ಲ ಅಂದ್ರೆ ನನ್ ಮಗನ್ ಕಾಲ್ ಮಾಡ್ಲಾ? ಮಾಡ್ಲಾ ಹೇಳು. ಕೊಡ್ತಾ ಇದೀನಿ ಅತ್ತೆ, ಕೊಡ್ತಾ ಇದೀನಿ. ಇದಕ್ಕೆ ಹೇಳೋದು, ಮಾತಲ್ ಕೇಳ್ದೇ ಇರೋರು ಒದೆಲ್ ಕೇಳ್ತಾರೆ ಅಂತ. ಅಯ್ಯೋ, ಒದೆ ತಿನ್ನೋ ಸೊಸೆ ಅಲ್ಲ ಅತ್ತೆ, ಒದೆ ತಿನ್ನೋ ಭೂತ. ಹಾ ಹಾ, ಸೊಸೆ ಅಂದ್ರೆ ಭೂತಕ್ಕಿಂತ ಕಮ್ಮಿ ಏನಾದ್ರೂ ಇರ್ತಾರ? ಅಯ್ಯೋ ಇದು ದೇವ್ರ ಕೃಪೆಯಿಂದ ಗೊತ್ತಾಯ್ತು, ಇದಂತೂ ಮೀರಾ ಅವ್ರಲ್ವಾ? ಹೇ ಅಲ್ಲ, ಇದ್ ಎಂಥ ವೇಷ ಹಾಕೊಂಡಿದ್ದಾರೆ ಮೀರಾ ಅವರು. ಎಂಥ ವೇಷ ಹಾಕೊಂಡಿದ್ದೀನಿ ನಾನು? ಅಯ್ಯೋ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ ನಾನು, ಮಾರ್ಕೆಟ್ ಶಾಪಿಂಗ್ ಮಾಡೋಕೆ. ಅರ್ಥ ಆಯ್ತು, ಅರ್ಥ ಆಯ್ತು. ಶಾಪಿಂಗ್ ಹೋಗ್ತಿದ್ದೀರಾ? ಶಾಪಿಂಗ್ಗೆ? ಹೌದಲ್ವಾ, ಶಾಪಿಂಗ್ ತಾನೇ? ಹಾ ಹಾ, ಅದೇ ಶಾಪಿಂಗ್ ಶಾಪಿಂಗ್.
ಇವ್ರಿಗೇನು ಅರ್ಥನೇ ಆಗಲ್ಲ, ಬಂದ್ಬಿಡ್ತಾರೆ ದಾರಿನಲ್ಲಿ ನನ್ನ ತಡೆಯೋದಿಕ್ಕೆ. ಸೊಸೆ, ಏ ಸೊಸೆ. ಹಾ, ನಾನು ಇಲ್ಲೇ ಇದ್ದೀನಿ ಅತ್ತೆ. ಕಾಣಿಸ್ತಾ ಇಲ್ವಾ, ನಾನು ಶಾಪಿಂಗ್ ಮಾಡ್ಕೊಂಡು ಸುಸ್ತಾಗಿ ಮನೆಗ್ ಬಂದಿದ್ದೀನಿ. ಹೋಗು, ನನಗೋಸ್ಕರ ಒಂದು ನಿಂಬೆಹಣ್ಣು ಶರ್ಬತ್ ಮಾಡ್ಕೊಂಡ್ ಬಾ. ಏನ್ ನೋಡ್ತಾ ಇದ್ಯಾ ಸೊಸೆ? ಆರಿಸ್ಕೋ, ಇದ್ರಲ್ಲಿ ನಿನ್ಗೆ ಯಾವ್ದ್ಯಾವ್ದು ಇಷ್ಟನೋ ಅದನ್ನ. ನನಗೆ ಯಾವ್ದಿಷ್ಟ ಆಗತ್ತೋ ನಾನು ಅದನ್ನ ತಗೋಬೋದಾ? ಇಲ್ಲ, ಬಂದ್ಬಿಟ್ಲು ದೊಡ್ಡದಾಗೆ. ನಿನಗಿಷ್ಟ ಆಗೋದನ್ನ ನಿನ್ ಜೊತೆ ಬರೋವಾಗ ನಾನ್ ಹಾಕೊಂಡ್ ಬರ್ತೀನಿ. ಇವಾಗ ಗೊತ್ತಾಗತ್ತೆ ನನ್ನ ಸೊಸೆಗೆ. ಹೇಗನ್ನಿಸ್ತು? ಚೆನ್ನಾಗಿದೆ, ಆದ್ರೆ ಎಷ್ಟಾಯ್ತು ಅತ್ತೆ? ಅದನ್ ಕಟ್ಕೊಂಡು ನಿನ್ಗೇನಾಗ್ಬೇಕು? ಆದ್ರೂ ಮೊದಲನೇ ಸಲ ಕೇಳಿದ್ಯಾ? ಹೇಳ್ತೀನಿ ಕೇಳಿಸ್ಕೋ. 6.5 lakh rupees ಶಾಪಿಂಗ್ ಇದು. 6.5 lakh. 6.5 lakh? ಏನಾಯ್ತು ಇವಳಿಗೆ? 6.5 lakh ಅಂತ ಕೇಳಿ ಕೆಳಗೆ ಬಿದ್ದೋದ್ಲು. ಒಂದ್ ವೇಳೆ ಇವಳಗ್ ಸತ್ಯ ಹೇಳಿದಿದ್ರೆ ಮೇಲಕ್ಕೆ ಹೊರಟೋಗ್ತಿದ್ಲು ಅನ್ಸತ್ತೆ. ಅರೆ ಲೀನಾಕ, ಏನಾಯ್ತು? ಯಾಕೆಷ್ಟ್ ಬೇಜಾರ್ ಮಾಡ್ಕೊಂಡ್ ಕೂತಿದ್ದೀರಾ? ಏನಂತ ಹೇಳಿ ಪಾಯಲ್ ಅವ್ರೆ, ಈ ನಡುವೆ ನಮ್ಮ ಅತ್ತೆಗೆ ಅದ್ ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮಾತ್ ಮಾತಿಗೂ ಬೈತಾ ಇದಾರೆ. ಏನ್ ಮಾಡಿದ್ರು ಸರಿ ನಮ್ಮ ಅಮ್ಮನ ಹತ್ರ ಹೋಗಿ ಕಂಪ್ಲೇಂಟ್ ಹೇಳ್ತಿದ್ದಾರೆ. ಪ್ರತಿ ಕೆಲ್ಸದಲ್ಲೂ ತಪ್ಪನ್ ಹುಡುಕ್ತಾ ಇದಾರೆ. ಇದೆಲ್ಲ ಹೋಗ್ಲಿ ಅಂದ್ರೆ ಪ್ರತಿದಿನ ಹೋಗಿ ಬಂಗಾರ ಬೆಳ್ಳಿ ಬಟ್ಟೆ ಎಲ್ಲ ತರ್ತಿದ್ದಾರೆ. ಹಾ, ಇಡೀ ಏರಿಯಾನಲ್ಲಿ ನಿಮ್ಮ ಅತ್ತೆ ಬಗ್ಗೆನೇ ಚರ್ಚೆ ನಡೀತಿದೆ. ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ. ಏನ್ ಮಾಡ್ಲಿ, ಅವ್ರಿಗೆ ಹೇಗ್ ಅರ್ಥ ಮಾಡಿಸ್ಲಿ? ಸೊಸೆ, ಏ ಸೊಸೆ, ಸ್ವಲ್ಪ ನೋಡಿಲ್ಲಿ ಈ ಎಟಿಎಂ ಕಾರ್ಡ್ಗೆ ಏನ್ ಬೆಂಕಿ ಹತ್ಕೊಂಡಿದೆ ಅಂತ. ಈ ಎಟಿಎಂ ಕಾರ್ಡು ಮಿಷಿನ್ ಅಲ್ಲೂ ನಡೀತಿಲ್ಲ, ಮತ್ತೆ ಆನ್ಲೈನ್ ಪೇಮೆಂಟ್ ಅಲ್ಲೂ ನಡೀತಿಲ್ಲ. ಹೇಗಾಗತ್ತೆ ಅತ್ತೆ? ನೀವ್ ಶಾಪಿಂಗ್ ಮಾಡ್ತಾ ಮಾಡ್ತಾ ಪೂರ್ತಿ ಬ್ಯಾಂಕ್ ಅಕೌಂಟ್ ಖಾಲಿ ಆಗಿದೆ. ಈಗ ಏನ್ ಮಾಡೋದು ಅತ್ತೆ? ಇಷ್ಟೊಂದ್ ದುಡ್ಡು ಖರ್ಚಾಗಿರೋದನ್ನ ನಾವ್ ಹೇಗ್ ವಾಪಸ್ ತರ್ತೀವಿ? ಏ ಬಾಯಿ ಮುಚ್ಕೊಂಡಿರು. ದುಡ್ಡಿರೋದು ಖರ್ಚು ಮಾಡೋದಿಕ್ಕೇನೆ, ಮತ್ತೆ ಖರ್ಚು ಮಾಡಿರೋ ದುಡ್ಡು ಯಾವಾಗಾದ್ರೂ ವಾಪಸ್ ಬರತ್ತಾ? ಏನ್ ಹುಚ್ಚಿ ತರ ಮಾತಾಡ್ತಾಳೋ. ಏನ್ರಿ, ನೀವ್ ನನ್ ಹತ್ರ ಕೇಳಲೂ ಇಲ್ಲ ನಾನ್ ಯಾಕಿಷ್ಟು ಬೇಜಾರಲ್ಲಿದ್ದೀನಿ ಅಂತ. ಅಯ್ಯೋ, ನಾನು ಕೂಡ ಅದೇ ತರ ಬೇಜಾರಲ್ಲಿದ್ದೀನಿ. ಆದ್ರೆ ನೀನ್ ಕೇಳಲಿಲ್ಲ, ನಾನೇ ಹೇಳ್ಬಿಡ್ತೀನಿ. ಅಯ್ಯೋ, ನನ್ ಕೆಲ್ಸ ಹೊರಟೋಯ್ತು. ಏನು? ಅಯ್ಯೋ, ನನ್ಗೆ ಎಷ್ಟು ಟೆನ್ಷನ್ ಆಗ್ತಾ ಇದೆ ಅಂತಂದ್ರೆ ಇಷ್ಟೇ ದುಡ್ಡಲ್ಲಿ ನಾನು ಮನೇನ ಹೇಗ್ ನಡೆಸ್ಲಿ ಅಂತ. ಹೋಗ್ಲಿ ಬಿಡು. ಅಯ್ಯೋ, ನಾವು ಕೂಡಿಟ್ಟಿರೋ ದುಡ್ಡಿತ್ತಲ್ಲ ಬ್ಯಾಂಕಲ್ಲಿ, ಅದರಿಂದಾನೇ ಮನೆ ನಡೆಸ್ಬಿಡು. ನೋಡು, ಇದೇ ಸಮಯದಲ್ಲಿ ಮನೆ ಹೆಣ್ಮಗಳಾದವಳು ಮನೇನ ನಡೆಸ್ತಾಳೆ. ನೀನ್ ಎಲ್ಲಾದನ್ನು ನೋಡ್ಕೋಬೇಕು ಆಯ್ತಾ? ಇದೇನ್ ಹೇಳ್ತಾ ಇದ್ದೀರಾ? ನಿಮಗ್ ಗೊತ್ತಿಲ್ಲ ಅನ್ಸತ್ತೆ, ಅತ್ತೆ ಅವರು ನಿಮ್ ಎಟಿಎಂ ಕಾರ್ಡ್ ತಗೊಂಡು ದುಡ್ಡನ್ನೆಲ್ಲ ಖರ್ಚು ಮಾಡಿದ್ದಾರೆ. ಓ, ನನ್ನ ಸೊಸೆ ಇವಾಗ ನನ್ ಮಗನ್ ಕಿವಿ ಊದ್ತಾ ಇದ್ದಾಳಾ? ಅಯ್ಯೋ ದೇವ್ರೆ, ಈಗ ನಾನ್ ಏನ್ ಮಾಡ್ಲಿ? ಮತ್ತೆ ಇನ್ನೊಂದ್ ಕೆಲ್ಸ ಯಾವಾಗ ಸಿಗತ್ತೆ ಅಂತ ಗೊತ್ತಿಲ್ಲ. ಅದ್ರ ಮೇಲೆ ನನ್ನನ್ ಕೇಳಿದ್ರೆ ನೀವು ಮತ್ತೆ ಕೆಲ್ಸಕ್ ಸೇರ್ಕೋಬಾರ್ದು, ಬದ್ಲಿಗೆ ನೀವು ಬಿಸ್ನೆಸ್ ಮಾಡಿ. ಅಯ್ಯೋ, ಬಿಸ್ನೆಸ್ ಮಾಡೋದಿಕ್ಕೆ ದುಡ್ಡೆಲ್ಲಿಂದ ತರ್ಲಿಲ್ಲ? ನನ್ ಒಡವೆನೆಲ್ಲ ಮಾರ್ಬಿಟ್ಟು ನೀವು ಬಿಸ್ನೆಸ್ ನ ಸ್ಟಾರ್ಟ್ ಮಾಡಿ. ಅಯ್ಯೋ, ನಾನ್ ಏನ್ ಮಾಡ್ಬಿಟ್ಟೆ? ನನ್ನ ಕೈಯಾರನೆ ನನ್ ಮಗನ್ ಕಾಲ್ ಮೇಲೆ ಕಲ್ ಎತ್ತ ಹಾಕ್ಬಿಟ್ನ. ಅಯ್ಯೋ, ನನ್ನ ಕ್ಷಮಿಸ್ಬಿಡು ಕಂದ, ನನ್ನ ಕ್ಷಮಿಸ್ಬಿಡು. ನನ್ನಿಂದ ದೊಡ್ಡ ತಪ್ಪಾಗೋಯ್ತು. ಈಗ ನಾನ್ ಏನ್ ಮಾಡ್ಲಿ ಕಂದ? ನೀನೇ ಹೇಳೋ, ನಾನೀಗ ಏನ್ ಮಾಡ್ಲಿ? ಅಯ್ಯೋ ಅಮ್ಮ, ಇದ್ರಲ್ಲಿ ನಿಮ್ದೇನು ತಪ್ಪಿಲ್ವೇ ಇಲ್ಲ. ಅಯ್ಯೋ, ನನ್ನ ಕೆಲ್ಸ ಇದ್ದಿದ್ರು ಅದೇ ದುಡ್ಡಲ್ಲಿ ನೀವು ಶಾಪಿಂಗ್ ಮಾಡಿದ್ರೆ ಏನು ಅರ್ಥ ಇರ್ಲಿಲ್ವಲ್ಲ. ಆದ್ರೆ ಈಗ ನಿನ್ನ ಸ್ವಂತ ಕೆಲ್ಸನ ಶುರು ಮಾಡು ಕಂದ. ಅದಕ್ಕೋಸ್ಕರ ಈ ನನ್ನೆಲ್ಲ ಒಡವೆಗಳನ್ನೂ ಬಳಸ್ಕೋ. ಸದ್ಯ ನಾನು ಆ ದುಡ್ಡಲ್ಲಿ ಒಡವೆ ಕೊಂಡ್ಕೊಂಡೆ. ಇವತ್ತು ಕಷ್ಟದ ಸಮಯದಲ್ಲಿ ಇದು ಕೆಲ್ಸಕ್ ಬಂತು. ಇವತ್ತು ನನ್ಗೊಂದ್ ವಿಷಯ ಅರ್ಥ ಆಯ್ತು ಕಂದ. ನಿಜವಾಗ್ಲು ಈ ಟಿವಿ ಮತ್ತೆ ಫಿಲಂ ಮನೋರಂಜನೆಗ್ ಮಾತ್ರ ಇರೋದು.
ಮನೋರಂಜನೆ ದೃಷ್ಟಿನಲ್ಲೇ ಅದನ್ನ ನೋಡ್ಬೇಕು. ಅದನ್ನ ನೋಡ್ಕೊಂಡು ಸುಮ್ ಸುಮ್ನೆ ನಾವು ಖರ್ಚು ಮಾಡಕ್ ಹೋಗ್ಬಾರ್ದು, ಇಲ್ಲ ಅಂದ್ರೆ ಕೊನೆಗೆ ಪಶ್ಚಾತ್ತಾಪ ಪಡ್ಬೇಕಾಗತ್ತೆ.